ಬಯಲಕ್ಷಣ ಎರಡೂ ಕ್ಷೇತ್ರಗಳ ಒಂದು ಫಲಿತಾಂಶ ನೋಡಿದ್ರೆ ಕರ್ನಾಟಕದಲ್ಲಿ ಜನರಿಗೆ ಕಾಂಗ್ರೆಸ್ ಪರ ಒಲಿದಿದೆ ಅಂತ ಗೊತ್ತಾಗ್ತದೆ. ಹಿಂದೆ ಹಾನಗಲಲ್ಲಿ ಕಾಂಗ್ರೆಸ್ ಸೋತಿತ್ತು, ಬಿ ಜೆ ಪಿ ಗೆದ್ದಿತ್ತು, ಈಗ ಅಲ್ಲಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದಿದೆ. ಸಿಂಧಗಿ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಅಭ್ಯರ್ಥಿ ಗೆದ್ದಿದ್ದರು, ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯವರು ಮೂರನೇ ಸ್ಥಾನದಲ್ಲಿದ್ದರು. ಆದರೆ ಈಗ ನಾವು ಪ್ರಬಲ ಪೈಪೋಟಿ ಕೊಟ್ಟು ಎರಡನೇ ಸ್ಥಾನಕ್ಕೆ ಬಂದಿದ್ದೇವೆ. ಅದರ ಅರ್ಥ ಎಲ್ಲ ಕಡೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಜನರಿಗೆ ಒಲಿವಿದೆ. ಅದು ಆಮೇಲೆ ಅದಕ್ಕಿಂತ ಹೆಚ್ಚಾಗಿ ಆಡಳಿತಾರೂಢ ಸರ್ಕಾರ ಪಕ್ಷ ಯಾವುದಿರುತ್ತೆ, ಸರ್ಕಾರದಲ್ಲಿ ಪಕ್ಷ ಯಾವುದಿರುತ್ತೆ, ಆ ಪಕ್ಷ ಯೂಶಲಿ ಉಪಚುನಾವಣೆಗಳನ್ನು ಗೆಲ್ಕೋಬೇಕು. ಅವರಿಗೆ ಜನರಿಗೆ ಕೆಲಸ ಮಾಡುವಂಥ ಅವಕಾಶ ಇದ್ದು ಅಧಿಕಾರ ಅವ್ರ ಕೈಲಾಗಿ ಇದ್ದಾಗಲೂ ಕೂಡ ಅವರು ಸೋತಿದ್ದಾರೆ ಉಪಚುನಾವಣೆಯಲ್ಲಿ ಅಂತಂದರೆ ಜನ ಸ್ಪಷ್ಟವಾಗಿ ಬಿ ಜೆ ಪಿ ಪಕ್ಷದ ವಿರುದ್ಧ ಮತ ಹಾಕ್ತಾ ಇದ್ದಾರೆ ಅಂತ. ನನಗೆ ಸಿಂಧಗಿ ಕ್ಷೇತ್ರದಲ್ಲಿ ಪ್ರಚಾರ ಮಾಡೋದಕ್ಕೆ ಜವಾಬ್ದಾರಿನ ಕೊಟ್ಟಿದ್ದರು. ಸಿಂಧಗಿ ಕ್ಷೇತ್ರದಲ್ಲಿ ಪ್ರಚಾರ ಮಾಡಬೇಕಾದ್ರೆ ಟಫ್ ಫೈಟ್ ಇದೆ ಅಂತ ಗೊತ್ತಾಗಿತ್ತು. ಎರಡೂ ಪಕ್ಷಗಳ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಪಕ್ಷಗಳ ಅಭ್ಯರ್ಥಿಗಳ ಮಧ್ಯೆ ಒಂದು ಪ್ರಬಲವಾದ ಪೈಪೋಟಿ ಇದೆ, ಜಿದ್ದಾಜಿದ್ದಿನ ಪೈಪೋಟಿ ಇದೆ ಅಂತ ನನಗೆ ಅನಿಸಿತ್ತು. ಆದರೂ ಕೊನೆ ಕೊನೆಯಲ್ಲಿ ಬಹುಶಃ ನಾವು ಗೆಲ್ಲಬಹುದೇನೋ ಅನ್ನೋ ಭಾವನೆ ಇತ್ತು. ಆದರೆ ಫಲಿತಾಂಶ ಬಂದಮೇಲೆ ಅದು ಬೇರೆ ರೀತಿಯಾಗಿದೆ. ಬಟ್ ಆದರೂ ನಾವು ಉತ್ತಮವಾಗಿ ಪರ್ಫಾರ್ಮೆನ್ಸ್ ಮಾಡಿರೋದ್ರಿಂದ ನನಗೆ ಖುಷಿ. ಕಾರ್ಯಕರ್ತರು ಏನು ಹೇಳ್ತೀರಾ ಸರ್? ಇವತ್ತು ಎರಡೂ ಕ್ಷೇತ್ರಗಳಲ್ಲಿ, ಹಾನಗಲ್ ಮತ್ತು ಸಿಂಧಗಿ ಕ್ಷೇತ್ರಗಳಲ್ಲಿ ನಮ್ಮ ಕಾರ್ಯಕರ್ತರು ಏನು ನಮ್ಮ ಚುನಾವಣೆಯಲ್ಲಿ ಕೆಲಸ ಮಾಡಿದ್ದಾರೆ, ಬಹಳ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ, ಮನೆ ಮನೆಗಳಿಗೂ ಹೋಗಿ ನಮ್ಮ ಅಭ್ಯರ್ಥಿಗಳ ಪರವಾಗಿ ಪ್ರಚಾರ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ನಮ್ಮ ಕಾರ್ಯಕರ್ತರಿಗೆ ನಾನು ತುಂಬ ಹೃದಯದಿಂದ ಧನ್ಯವಾದ.